ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಮಲಗುಂದ ಗ್ರಾಮದ ರೈತ ಶಿವಪುತ್ರಪ್ಪ ಫಕೀರಪ್ಪ ಪೂಜಾರಿ ಇವರ ಹೊಲದಲ್ಲಿ ಕೆರೆಯ ನೀರು ಸಂಪೂರ್ಣವಾಗಿ ಹರಿತಾ ಇದ್ದು, ಇದುವರೆಗೂ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಮತ್ತು ವ್ಯಗಳು ಬಂದಿರುವುದಿಲ್ಲ. ರೈತ ಬೆಳೆದ ಸಂಪೂರ್ಣ ಬೆಳೆಯುವ ನಾಶವಾಗಿದೆ ಮತ್ತು ಬೆಳೆ ಜಲಾವರ್ತಗೊಂಡು ನಾಶವಾಗಿದೆ. ಹೀಗೆ 30 ವರ್ಷಗಳಿಂದ ನಾನು ಅಲೆದಾಡದೇ ಇರೋ ಕಚೇರಿಗಳಿಲ್ಲ. ಎಲ್ಲ ಅಧಿಕಾರಿಗಳಿಗೂ ನಾನು ಮನವಿ ಕೊಟ್ಟಿರುತ್ತೇನೆ ಎಂದು ಆ ರೈತ ಹೇಳಿರುತ್ತಾನೆ. ಎಲ್ಲರೂ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಎಂದು ರೈತ ತನ್ನ ಗೋಳನ್ನು ನಮ್ಮ ಸುದ್ದಿವಾಹಿನಿಯಾದ ಪಬ್ಲಿಕ್ ನುಡಿಯೊಂದಿಗೆ ತನ್ನ ಗೋಳನ್ನು ಹೇಳಿಕೊಂಡರು. ಇದು ಮಲ್ಲಗುಂದ ಗ್ರಾಮದ ರೈತನ ಕಣ್ಣೀರಿನ ಕಥೆ. ಇದು 67ನೇ ಸರಿ ನಂಬರ್ ಶಿವಪುತ್ರಪ್ಪ ಫಕೀರಪ್ಪ ಪೂಜಾರ. ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ವಿ ಮಾಡಿಸ್ತೇವೆ ಅಂತಾರೆ, ಯಾರು ಮಾಡಿಸಿಲ್ಲ ಇದನ್ನ. ಶಿವಪುತ್ರಪ್ಪ ಫಕೀರಪ್ಪ ಪೂಜಾರಿ ಇದೆ, 30 ವರ್ಷದಿಂದ ಹಿಂಗಿದೆ. ನಮ್ಗೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರಿ ಇದಕ್ಕೆ. ಕೆರಿನ ಹೊಲನ ರೀ ಇದು, ಕೆರಿನ ಹೊಲನ ಹೊಲ ರೀ ಇದು, ಕೆರಿ ಆಗೈತ್ರಿ ಇದಕ್ಕೆ. 67ನೇ ಸರಿ ನಂಬರ್ ಇದೆ, 33 ಗುಂಟೆ ಪೂರ್ತಿ ಕೆರಿನ ಆಗೈತ್ರಿ ಇದು. ನನ್ನ ಜಮೀನ ಕೆರಿ ಆಗೈತಿ 30 ವರ್ಷದಿಂದ ಇದು. ಅಧಿಕಾರಿಗಳಿಗೆ ಏನಾದ್ರು ಬಂದು ಇದನ್ನ ಮಾಡಿಸ್ತೇವೆ ಅಂದಾರ, ಬಂದು ಹೋಗ್ಯಾರ. ಇಲ್ಲಿ ಮಟನ ನಾ ಕರ್ಕೊಂಬಂದಾನೆ, ಫೋಟೋ ನೋಡ್ಸೇನೆ. ಆದ್ರೆ ಯಾರು ಮಾಡಿಸಿಲ್ಲ ಅದನ್ನ. ಮಾಡಿಸ್ತೇವೆ ಅಂದ ಎಲ್ಲ ಪಂಚಾಯತ್ಗಾರ ಸಪೋರ್ಟ್ ಆಗಿ ಎಲ್ಲ ಹೋಗ್ಯಾರ ಇದನ್ನ. ನಾ ಎನರ್ಜಿಯಾಗಿ ಹಾಕಿಸ್ಕೊಂಡು ಮಾಡ್ತಾನೆ, ಇಲ್ಲಿ ಆಳ್ಬಿಡ್ರಿ ಅಂದೆ. ನಾನು ಹೋಗಿದ್ದೆ, ಆದ್ರೆ ಇಲ್ಲಿ ಹಚ್ಚಲಿಲ್ಲ ನನ್ನ ಕೆಲಸನ. ಇದಕ್ಕೆ ಸಂಬಂಧಪಟ್ಟ ತಹಸೀಲ್ದಾರ್ ಯಾರಾದ್ರೂ ಬಂದಿದ್ರ? ಬಂದ ತಹಸೀಲ್ದಾರ್ ಇಲ್ಲಿ ಮೀಟಿಂಗ್ ಇದ್ರು, ಕೆರೆ ಅಧಿಕಾರಿಗಳು ಬಂದಿದ್ರಿ ಇಲ್ಲಿ. ಆದ್ರೆ ಮಾಡಿಸ್ತೇವೆ ಅಂದ್ರೆ ಯಾರು ಮಾಡಿಸಿಲ್ಲ ಇದನ್ನ. ಎಷ್ಟು ವರ್ಷದಿಂದ ಹಿಂಗ ಐತ್ರಿ? 30 ವರ್ಷದಿಂದ ಇದ ನಮ್ನೇನ ಐತಿ. 30 ವರ್ಷ ಆಯ್ತು. ಅಲ್ಲಿ ಕೆರೆಯಾಗ ಹೊಲ ಮಾಡ್ಯಾರ, ಅವ್ರು ಬಂದು ಸೀದಾ ಇದನ್ನ ಒಡೆ ಕೆಲಸನ. ಕೆರೆಯಾಗ ಹೊಲ ಮಾಡ್ಯಾರ, ಒಡೆ ಕೆಲಸನ ಐತನ. ಕೆರೆಯಾಗ ಹೊಲ ಮಾಡ್ಯಾರ, ಕೆರೆಯಾಗ ಹೊಲ ಮಾಡ್ಯಾರ. 30 ವರ್ಷದಿಂದ ಕೆರೆಯಾಗ ಹೊಲ ಮಾಡ್ಕೊಂಡು ಅಲ್ಲಿ ಯಾವ ನೀರು ಹೆಚ್ಚಿಗೆ ಆತಿ, ಇಲ್ಲಿ ಒಡೆದು ಹೋಗಿಬಿಡೋದು ಇದನ್ನ. ಮತ್ತೆ ಕೆರೆಯಾಗ ಹೊಲ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರೆ? ಇದಕ್ಕೆ ಎಲ್ಲ ಹ್ಞೂ ಅಂತಾರ, ಆಗಿನ ಪಟ್ಟಿಗೆ ಸರ್ವೆ ಮಾಡಿಸ್ತೇವೆ ಎಲ್ಲ ಅಂತಾರ. ಯಾರನ್ನು ಇವತ್ತಿಗೆ ಮಾಡಿಸಿಲ್ಲ ಅದನ್ನ. ನನ್ನ ಜಮೀನು ಇವತ್ತು 30 ವರ್ಷದಿಂದ ಒಂದು ಸರಿ ಪೀಕ್ ಸಿಕ್ಕಲ್ಲ ಇದೆ. ಅದು ಕೆರಿನದು, ಅವ್ರು ಅಲ್ಲಿರೋದು ಅವ್ರ ಕೆರಿನದು ಹೊಲನ. ಹೊಲ ಅಲ್ಲಿ ಜಮೀನು ಅದಾವ್ರಿ. ಅಲ್ಲಿ ಜಮೀನು ಕೆರೆಯಾಗ ಜಮೀನು ಮಾಡ್ಕೊಂಡ್ಬಿಟ್ಟಾರ ಅವ್ರು. 1 ಎಕರೆ ಒತ್ತೂರಿ ಹೊಲ ಒತ್ತೂರಿ.